ಹಾವಿನ ದ್ವೇಷ 12 ವರ್ಷ ಅಂತ ನಾಗರಾವು ಸಿನಿಮಾದಲ್ಲಿ ಹಾಡು ಕೂಡ ರಚನೆ ಮಾಡಿದ್ದಾರೆ. ಈ ಒಂದು ದೋಷದಿಂದ ಇಬ್ಬರು ಕಲಾವಿದರು ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿಸಿದಂತ ಮನೆಯನ್ನೇ ಬಿಟ್ಟು ಬಂದಿದ್ದಾರೆ. ಕನ್ನಡದಲ್ಲಿ ಇವರು ಜನಪ್ರಿಯ ಕಲಾವಿದರು. 80 ಮತ್ತು 90ರ ದಶಕದಲ್ಲಿ ಟಾಪ್ ನಟಿಯಾಗಿ ಮಿಂಚಿದವರು ಖುಷ್ಬು. ಇವರು ಮೂಲತಃ ಮುಂಬೈನವರು. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಬಹು ಬೇಡಿಕೆಯಲ್ಲಿದ್ದರು. ಚೆನ್ನೈನಲ್ಲಿ ಒಂದು ಬಂಗ್ಲೆಯನ್ನು ಕಟ್ಟಿಸಿದ್ದರು. ಆ ಜಾಗದಲ್ಲಿ ಒಂದು ಉತ್ತವಿತ್ತು, ಅದನ್ನು ಲೆಕ್ಕಿಸದೆ ನಟಿ ಖುಷ್ಬು ಅವರು ಅದನ್ನು ಕೆಡವಿ ಮನೆ ಕಟ್ಟಿಸಿದ್ರು. ಈ ರೀತಿ ಮಾಡಬೇಡಿ ಅಂತ ಎಷ್ಟೋ ಜನ ಹೇಳಿದರೂ ಕೂಡ ಅದನ್ನು ಕೇಳಲಿಲ್ಲ. ಕೋಟಿ ಕೋಟಿ ಖರ್ಚು ಮಾಡಿ ಒಂದು ಬಂಗ್ಲೆ ಕಟ್ಟಿಸಿ ಮನೆಯಲ್ಲಿ ವಾಸ ಮಾಡಲು ಶುರು ಮಾಡಿದ್ರು. ಆದರೆ ಇವರಿಗೆ ನೆಮ್ಮದಿಯೇ ಇರಲಿಲ್ಲ. ಮನೆಯಲ್ಲಿ ಹಾವು ಕಾಣಿಸಲು ಶುರುವಾಯಿತು. ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಕಾಣಿಸಿಕೊಳ್ಳುವುದು ತಪ್ಪಲಿಲ್ಲ. ನಂತರ ಅದನ್ನು ಮಾರಿ ಬೇರೆ ಮನೆಗೆ ಹೋದ್ರು. ಆ ಮನೆಯನ್ನು ಕೊಂಡುಕೊಂಡವರು ಮತ್ತಾರೂ ಅಲ್ಲ, ಸ್ಯಾಂಡಲ್ವುಡ್ನ ಆಕ್ಷನ್ ಕಿಂಗ್ ನಟ ಅರ್ಜುನ್ ಸರ್ಜಾ ಅವರು. ಎಷ್ಟೋ ಜನ ಅಂದರು ಇದನ್ನು ತಗೋಬೇಡಿ ಅಂತ, ಆದರೂ ಕೂಡ ಕೇಳಲಿಲ್ಲ. ಈ ಒಂದು ಮನೆಯನ್ನು ಖರೀದಿ ಮಾಡಿದ್ರು ಅರ್ಜುನ್ ಸರ್ಜಾ. ನಂತರ ಇವ್ರಿಗೂ ಕೂಡ ನೆಮ್ಮದಿ ಇರಲಿಲ್ಲ. ಮನೆಯೊಳಗಡೆ ಅವು ಕಾಣಿಸಲು ಶುರುವಾಯಿತು. ಎಷ್ಟೇ ಪೂಜೆ ಹೋಮ ಮಾಡಿಸಿದರೂ ಕೂಡ ಇದನ್ನು ತಪ್ಪಿಸಲು ಸಾಧ್ಯವಾಗಲಿಲ್ಲ. ಹುತ್ತ ಬೆಳೆಯಲು ಸಹ ಆರಂಭವಾಯಿತು. ಇಷ್ಟೆಲ್ಲ ಆದಮೇಲೆ ಅರ್ಜುನ್ ಸರ್ಜಾ ಅವರು ಕೂಡ ಕೋಟಿಗಟ್ಟಲೆ ಹಣ ನೀಡಿ ಖರೀದಿ ಮಾಡಿದಂಥ ಮನೆಯನ್ನು ಬಿಟ್ಟು ಬಂದರು. ಈಗ ಮನೆಯೊಳಗಡೆ ಹುತ್ತ ಬೆಳೆದುಕೊಂಡಿದ್ದು ಜನರು ಈ ಮನೆಯೊಳಗಡೆ ಹೋಗಿ ಒಂದು ಪೂಜೆಯನ್ನು ಸಲ್ಲಿಸಿ ಬರ್ತಿರ್ತಾರೆ. ಸೊ ಇಷ್ಟೆಲ್ಲ ಆಗಿತ್ತು ಈ ಒಂದು ಮನೆಯಿಂದ.